ಆಪರೇಷನ್ ಕಮಲ ಸಂದರ್ಭದಲ್ಲಿ ಬಿಜೆಪಿಗೆ ಬಂದ ಕಾಂಗ್ರೆಸ್ಸಿಗರ ಪೈಕಿ ಕೆಲ ಹಾಲಿ ಶಾಸಕರು ಘರ ವಾಪಸಿಗೆ ಸಿದ್ಧರಾಗಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್ ಜೊತೆಗೆ ಚರ್ಚೆಯೂ ನಡೆದಿದೆ ಯಶವಂತಪುರದ ಶಾಸಕರಾದ ಎಸ್ಸಿ ಸೋಮಶೇಖರ್ ಈಗಾಗಲೇ ಕಾಂಗ್ರೆಸ್ ನಾಯಕನನ್ನ ಹಾಡಿ ಹೊಗಳಲು ಶುರು ಮಾಡಿದ್ದಾರೆ ಆದರೆ ಪಕ್ಷದಿಂದ ಕಾಲ್ ತೆಗೆಯಲು ಹೊಸ್ತಿಲಲ್ಲಿ ನಿಂತವರಿಗೆ ಸಿಡಿ ಹಾಗೂ ಇಡಿ ಭಯ ಕಾಡುತ್ತಿದೆ ಬಿಜೆಪಿಗೆ ವಲಸೆ ಬಂದು ಮುಂಬೈಯಲ್ಲಿ ಠಿಕಾಣಿ ಹೂಡಿದ ಬಾಂಬೆ ಬಾಯ್ಸ್ ಪೈಕಿ 14 ಜನರು ತಮ್ಮ ವಿರುದ್ಧ ಯಾವುದೇ ಮಾನಹಾನಿಕಾರಕ ಅಥವಾ ಪ್ರಾಮಾಣಿಕವಲ್ಲದ ವರದಿಗಳನ್ನು ಪ್ರಕಟಿಸಬಾರದು ಎಂದು ನ್ಯಾಯಾಲಯದಿಂದ ತಡೆಯಾಜ್ಞೆ ತಂದಿದ್ರು ಇದಕ್ಕೆ ಪೂರಕವಾಗಿ ಬಾಂಬೆ ಬಾಯ್ಸ್ ಪಡೆದ ತಡೆಯಾಜ್ಞೆ ಅನುಮಾನಗಳನ್ನು ಇನ್ನಷ್ಟು ಗಟ್ಟಿಗೊಳಿಸಿದವು ಕೆಲವರ ಆಡಿಯೋ ಸಂವಾದದ ತುಣುಕುಗಳು ಲೀಕ್ ಆಗಿದ್ವು ಒಂದೊಮ್ಮೆ ಈ ಶಾಸಕರು ಕಾಂಗ್ರೆಸ್ಗೆ ವಾಪಸಾಗಲು ಮುಂದಾದರೆ ಸಿಡಿ ಪ್ರಕರಣ ಬಹಿರಂಗವಾಗಬಹುದು ಎಂಬ ಭಯ ಕಾಡಲಾರಂಭಿಸಿದೆ ಇನ್ನು ಕೆಲವರು ವ್ಯವಹಾರಿಕವಾಗಿ ಸಾಕಷ್ಟು ತಪ್ಪುಗಳನ್ನು ಮಾಡಿಕೊಂಡಿದ್ದು ಐಟಿ ಹಾಗೂ ಇಡಿ ಕಣ್ಗಾವಲಿನಲ್ಲಿದ್ದಾರೆ ಇಡಿ ಹಾಗೂ ಸಿಡಿ ಹೊರೆಯೊಂದಿಗೆ ಪಕ್ಷ ತ್ಯಾಗ ದುಬಾರಿಯಾಗಬಹುದು ಎಂಬ ಭಯ ಕೆಲವು ಶಾಸಕರನ್ನ ಕಾಡುತ್ತಿದೆ ಕಾಂಗ್ರೆಸ್ ಮೂಲಗಳ ಪ್ರಕಾರ 6 ಶಾಸಕರು ಈಗಾಗಲೇ ಕಾಂಗ್ರೆಸ್ ಸಂಪರ್ಕದಲ್ಲಿದ್ದಾರೆ ಇವರನ್ನ ಕಾಂಗ್ರೆಸ್ಗೆ ಕರೆತಂದು ಉಪಚುನಾವಣೆ ನಡೆಸುವ ಯೋಜನೆಯಲ್ಲಿ ಕಾಂಗ್ರೆಸ್ ಇದೆ ಎಂಬ ಮಾಹಿತಿ ಇದೆ